ओम गुरु ब्रह्म गुरु विष्णु गुरुदेव महेश्वर महेश्वर गुरुवे साक्षात प्रब्रह्म तस्मै श्री गुरुवे नमः नमः। प्रथम बंधु बंधु यहा नम आराध देवर यार शिष्य भक्ति कैलास ಸೋಮಲಿಂಗನೊಂದು ಪರಮ ಶಿಷ್ಯನಾಗಿರ್ತಕ್ಕಂತಹ ಯಾರಪ್ಪ ಯಾವ ಮೂರೂರು ಮುಂದೆ ಮುಂಬೈ ಗುಡ್ಡವಾಗಿ ಹೋಗಿ ಹೋಗಿ ಕದ್ರಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಹಾಕಿ ಗಪ್ರಿಪ್ಪ ಗಪ್ರಿ ಹತ್ತು ಕೋಲುಗಳಿಂದ ಹತ್ತು ಕಬಡಿಯವರು ತಪ್ಪವನ್ನು ಬರೀತಕ್ಕಂತಹ ಯಾರಪ್ಪ ನನ್ನಪ್ಪ ಯಾವ ನನ್ನಪ್ಪ ಇವಾಗಿನ ಅಮೋಕ್ಷಿತನ ದಿವ್ಯ ಚರಣಪ್ಪ ಕೂಡ ನತಮಸ್ತಕನಾಗಿ ಹಾಗೆ ಅದೇ ಯಾವ ಅಮೋಕ್ಷಿತನೊಂದು ಮಾಯಲ ಮಗನಾಗಿರ್ತಕ್ಕಂತಹ ಯಾರಪ್ಪ ಯಾವ ನಾಟ್ಯಪಟ್ಟ ಗ್ರಾಮದ ಜಮಗೊಂಡ ತನಬಳಿ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದಿರ್ತಕ್ಕಂತ ಹೌದೌದು ಬಾಲ್ಯದಲ್ಲಿ ನಾನಾ ತರ ಪವರ್ಗಳನ್ನು ಮಾಡಿ ಪವರ ಪುರುಷ ನಡೆಸಿಕೊಂಡಿರ್ತಕ್ಕಂತ ಯಾರಪ್ಪ ನನ್ನಪ್ಪ ಯಾವ ನನ್ನಪ್ಪ ಹರ್ಷ ಮಧುಲಿಂಗನ ದಿವ್ಯ ಚರಣಕ್ಕೂ ಕೂಡ ಕೋಟಿ ಕೋಟಿ ದಂಡವಂತ ಪ್ರಣಾಮಗಳನ್ನ ಹಾಕುತ್ತಾ ಹಾಕುತ್ತಾ ಅದರ ಮುಂಬೆ ಕೊಟ್ಟಿದೆ ಅದಕ್ಕೆ ಮಟ್ಟವನ್ನು ಕಟ್ಟಿ ಭಕ್ತರ ಒಂದು ಬಾಲವಾಗಿರ್ತಕ್ಕಂತಹ ಯಾರಪ್ಪ ಇವರು ಅಮೋಘಿಸುತ್ತೆ ಒಂದು ಮ್ಯಾಲಿಗೆ ಗುರುವಾಗಿ ದಾರಿ ದೀಪಾಗಿ ದಾರಿಯನ್ನು ತೋರಿರ್ತಕ್ಕಂತಹ ಯಾವ ನನ್ನಪ್ಪ ಮನಿಮೆಯ ಮಾಡದಪ್ಪ ಅದಕ್ಕೂ ಕೂಡ ಹನಿ ಹೆಚ್ಚಿ ಮನೆಯದು ಹನಿ ಹೆಚ್ಚಿ ಮನೆಯದು ಅದರಂತೆ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಇದೇ ಒಂದು ಭಕ್ತರ ಮನೆ ಒಳಗೆ ಮುತ್ತಿನ ಕತ್ತಿಗೆ ಮೇಲೆ ಆಸೀನರಾಗಿರ್ತಕ್ಕಂತ ಯಾವ ನನ್ನಪ್ಪ ಬಾಬಾನಗರ ನಗರ ಶುದ್ಧಿ ಕೂಡ ಕೋಟಿ ಕೋಟಿ ದಂಡವತ್ತ ಪ್ರಣಾಮಗಳನ್ನ ಹಾಕುತ್ತಾ ಹಾಕುತ್ತಾ ಅದೇ ಈ ತಿಕೋತ ಗ್ರಾಮದ ಒಂದು ಆರಾಧ್ಯ ದೇವರು ನಡೆಸಿಕೊಂಡಿರ್ತಕ್ಕಂತ ಯಾರಪ್ಪ ಇವರು ಯಾವ ಇದೇ ಭಕ್ತರು ಉತ್ತಾರಕ್ಕಾಗಿ ಬಾಬಾನ ಅವತಾರಕ್ಕೆ ದರಿಗಳನ್ನು ಬಂದಿರತಕ್ಕಂತಹ ಯಾರಪ್ಪ ಯಾವ ನನ್ನಪ್ಪ ಹನುಮಂತರಾಯನ ಕರ್ತೃಗತಿ ಕೂಡ ಕೋಟಿ ಕೋಟಿ ದಂಡವತ್ತ ಅದರಂತೆಯನ್ನ ಬ್ಯಾರಿಗೆ ಗುರುವಾಗಿ ದಾರಿ ದೀಪಾಗಿ ದಾರಿಯನ್ನು ತೋರಿಸತಕ್ಕಂತಹ ಯಾರಪ್ಪ ನನ್ನಪ್ಪ ಇವರು ಯಾವ ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಭವನ ಕ್ಷೇತ್ರ ಪುಣ್ಯ ಕ್ಷೇತ್ರ ಅನಿಸಿಕೊಂಡಿರ್ತಕ್ಕಂತ ಕುರುವಾಟ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂತ ಯಾರಪ್ಪ ಇವರು ಯಾವ ನನ್ನಪ್ಪ ನಂದಿ ಬಸವೇಶ್ವರ ಮತ್ತು ಅಮೋಕ್ಷರ ಕರ್ತೃಗತಿ ಕೂಡ ಅತಿ ಹೆಚ್ಚು ಮನೆಯದು ಹೌದೋ ಅದರಂತೆ ನನ್ನಲ್ಲಿರ್ತಕ್ಕಂತ ಒಂದು ಅಜ್ಞಾನ ಕರ್ತವ್ಯವನ್ನು ಹೋಗಲಾಡಿಸಿ ಓಡಿಸಿ ಸ್ವಪ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಅದರಂತೆ ಕೊಡಿರ್ತಕ್ಕಂತ ಎಲ್ಲಾ ನನ್ನ ಕುರಿ ಹಿರಿಯರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಅಪ್ಪ ಬಲಸಾದ ಹರಕೀಕರು ಬಂದಿರತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ ಕೂಡ ಬೇದಾಗಿ ನಮಜ್ವಾಚಾರಿ ಹಾಲಕ್ಕೆ ಬಂದಿರತಕ್ಕಂತ ಬಾಬಾನಗರ ಕಲಾ ಸಂಘಕ್ಕೂ ಕೂಡ ಹತ್ತು ಸಾರಿ ನಮಸ್ಕಾರಗಳನ್ನು ಸಲ್ಲಿಸಿ ಯಾಕತ್ತೆ ಕೇಳಿದ್ರ ಮೋಣ ಇವತ್ತಿನ ದಿವಸ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ತಿಬ್ಬಟ ತಾಲೂಕಿನ ತಿಬ್ಬಟ ಗ್ರಾಮದೊಳಗ ಏನಿತ್ತು ಓ ಕಕ್ಕ ನೀವ್ ಎಷ್ಟು ಕಪ್ ಕುಡಿತಿರ್ಲ ಆದ್ರೆ ನಿಮಗೆ ಉಪಯೋಗ ಐತಿ ನೀವೇನು ದಂಗಲ್ ಮಾಡ್ತೀರ ನಮಗ್ ಉಪಯೋಗ ಐತೆ ಅದಕ್ಕೇನಿಲ್ಲ ಮೋಣ ಇವತ್ತಿನ ದಿವಸ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ ಏನೋ ಈ ಸಿಪಾಟ ಗ್ರಾಮದೊಳಗೆ ಒಂದು ಮನೆಯನ್ನು ಕಟ್ಟಿಸಿ ದೊಡ್ಡ ಮನೆ ಕಟ್ಟಿಸಿ ಆ ದೊಡ್ಡ ಮನೆ ಕಟ್ಟಿಸಿ ಮನೆ ಒಳಗೆ ನಗರ ಶುದ್ಧನ ಮತ್ತು ಹನುಮಂತರನ್ನ ಕರ್ಕೊಂಡು ಕರ್ಕೊಂಡು ಇವತ್ತಿನ ದಿವಸ ಮತ್ತೆ ಒಂದು ಹಂಗೆ ಕೊಟ್ಟರು ಬರ್ಬೇಕಂತ ತಿಳ್ಕೊಂಡು ಜಾಗ್ರತೆ ಮಾಡ್ಬೇಕಂತ ತಿಳ್ಕೊಂಡು ಏನ್ ಮಾಡ್ಯಾರಪ್ಪ ಮನೆ ಮಾಲಕ್ರು
ಹುಷಾರ ಮಾಡಿದ್ರೆ ತಲೆ ಹುಷಾರ ಮಾಡಲ್ಲ ಹ್ಯಾಂಗೋ ಹಂಗೆ ಯಾಕಂತ ಕೇಳಿದ್ರಮ್ಮ ಒಂದು ಸೊಲ್ಲಾಪುರ ಜಿಲ್ಲಾ ಸಚಿನ್ ಸೊಲ್ಲಾಪುರ ತಾಲೂಕಿನ ಕರ್ವಾಟ ಗ್ರಾಮದ ಅಮೋಕ್ಷ ದೇಶರ ಬೆಳಗಿನ ಹರಕೆ ಸಂಘ ಇದು ಒಂದು ಮಹಾರಾಷ್ಟ್ರ ನಾಲ್ಕೋಡ್ಸ್ಯಾರ ಹೌದು ಸಂಘ ಇದು ಮೊದಲಿಗೆ ಏನ್ ಮಾಡ್ಯಾರ ಪಾತ್ರ ಕೇಳಿದ್ರ ಏನ್ ಮಾಡ್ಯಾರ ನಮ್ಮ ನೆರೆ ಗ್ರಾಮಕ್ಕೆ ಇರ್ತಕ್ಕಂತ ಇದೇ ವಿಜಯಪುರ ಜಿಲ್ಲಾ ತಿಪ್ಪಟ ತಾಲೂಕಿನ ಯಾವ ಬಾಬಾ ನಗರ ಗ್ರಾಮದ ನಗರ ಸಿದ್ದೇಶ್ವರ ಬೆಳಗಿನ ಹರಕೆ ಸಂಘ ಇದೊಂದು ಕೂಡ್ಸ್ಯಾರ ಒಂದು ಕರ್ನಾಟಕ ಸಂಘ ಒಂದು ಮಹಾರಾಷ್ಟ್ರ ಸಂಘ ಕೂಡ್ಸ್ಯಾರ ನೋಡ ಅವ್ರ ಮಾಲಕರು ಇದ್ರಾಗ ತಿಳಿ ವರ್ಷ ವಿಚಾರ ಮಾಡ್ರಮ್ಮ ಕರ್ನಾಟಕದಾಗ ನಾನಂತ ಪಂಡಿತ ನಾನಂತ ಶಾಲೆ ಹಾರಾಡ ಮಾಡ್ತಾರೆ ಇದ್ರು ಒಂದು ಮೊದಲ ಮಹಾರಾಷ್ಟ್ರ ಮ್ಯಾಗ ಕೊಡ್ಸ್ಯಾರ ಅವ್ರು ಯಾಕೆ ಹೆಂಗ್ ಕೊಡ್ಸ್ಯಾರಪ್ಪ ಅವರು ಯಾಕೆ ಹೆಂಗ್ ಕೊಡ್ಸ್ಯಾರ ಅಂತ ಕೇಳ ಇವತ್ ಏನೇ ಜನ ಹತ್ತಿರ ನಮ್ ನಮ್ಮಲ್ಲಿ ಹತ್ತಿರ ಮಾಡಕ್ಕೆ ಹೊರಡ್ಕೊತಾರ ಮಹಾರಾಷ್ಟ್ರ ಕೊಲ್ಲೋರು ಇಲ್ಲೇ ಉಳಿಲ್ಲ ಅಂದ ಏನು ಮಹಾರಾಷ್ಟ್ರ ಹೋದ್ರು ನಮ್ಮ ಜನ ಅಂದ್ರೆ ನಮ್ಮಲ್ಲಿ ಹತ್ತು ಜನ ಆಗ್ಬೇಕಾಗತ್ತೆ ಯಾಕೆ ಆಗ್ಬೇಕು ಹತ್ತೊಂದು ಜನ ಜ್ಞಾನದ ಜನ ಆಗ್ಬೇಕಾಗತ್ತೆ ಯಾಕಂತ ಕೇಳ ಸತ್ಯೇಶ್ವರ ಮಾಡಿರ್ತಕ್ಕಂತ ಪವನಗಳವರು ಮಾಡಿರ್ತಕ್ಕಂತ ಲೀಲೆಗಳೇನದಾವ ಅವ್ರು ಮಾಡಿರ್ತಕ್ಕಂತ ಗುರುಗಳ ಹೊತ್ತೊಂಡತನ ನಾವು ಮತ್ತು ಸರ್ಗರಿಗೆ ಅಂತ ಹಡತ ಹೊಳತ ಹೋಗ್ಬೇಕಾಗಿತ್ತು ರಮ್ಮನ ಹೌದು ಅದಕ್ಕೆ ಇವತ್ತಿನ ದಿವಸ ಏನಾಗಲ್ಲ ಪಾತ್ರವನ್ನು ಮಾತು ಕೇಳ್ಬೋದಂತ ದೇವದಲ್ಲಿ ರಮ್ಮನ ಏನಂತ ಅದು ಇವತ್ತು ಹಾರೋದಲ್ಲಿ ಆಗಲಿ ಭಾಷೆದಲ್ಲಿ ಆಗಲಿ ತಾಯಿನಲ್ಲಿ ಆಗಲಿ ಮತ್ತೆ ಹೆಮ್ಮೆ ಆಗಿ ಹೆಮ್ಮೆ ಆಗಿ ಮಾತಾಡುವಂತ ಮಾತಿನಲ್ಲಿ ಕೂಡ ಲೋಪದೋಷಗಳು ಆಗ್ತಾವ ರಮ್ಮನ ಯಾಕೆ ಲೋಪದೋಷ ಆಗ್ತಾರೆ ಭೂಗಾರಿಕೆ ಬಂದು ತಿಳ್ಕೊಳ್ಳಿ ಗ್ರಾಮಕ್ಕ ಹತ್ತು ಸಾವಿರ ಮೆಗಾ ಚಂದ ಮಾಡಲ್ಲ ಎಂತ ಪಾರ್ವಾಗಿ ಆಗ್ತದೆ ಗಾಡಿ ಬಿಟ್ಟು ಗಾಡಿ ಒಂದು ಮಾತು ಹೇಳ್ತಿದ್ದ ಅಮ್ಮನ ಹತ್ತು ಸಾವಿರ ರೂಪಾಯಿ ಹೆಣ ಚಂದ ಮಾಡಿ ಹತ್ತಿಲ್ಲ ಒಂದು ಮಾತು ಹೇಳ್ತೀನಿ ನಿನಗೆ ಅಲ್ಲಿ ನಡೆಯುವಂತ ಮನುಷ್ಯ ಎಡುವುದು ಸಹಜ ಅಂತ ನೋಡು ಅಲ್ಲಿ ಹಾರುವಂತ ಹಾರಿನಲ್ಲಿ ಆಗಲಿ ಮಾತಾಡುವಂತ ಮಾತಿನಲ್ಲಿ ಆಗಲಿ ಭಾಷಾಡುವಂತ ವಾಚನಲ್ಲಿ ಲೋಪದೋಷಗಳು ಆಗೋದು ಸಹಜ ದೂರಮ್ಮನ ಹಾಡುವಂತ ಹಾಡಿನಲ್ಲಿ ಮಾತಾಡುವಂತ ಮಾತಿನಲ್ಲಿ ಲೋಪದೋಷ ಆಗುದು ಸಹಜ ಅಂದ್ರೆ ಮಾಲಕರು ಒಂದು ಮಾತು ಹೇಳಾರ ಏನು ಹಾಡುವಂತ ಹಾಡಿನಲ್ಲಿ ಮಾತಾಡುವಂತ ಮಾತಿನಲ್ಲಿ ಅಲ್ಪದೋಷ ಆಗುದು ಸಹಜ ಅಂದ್ರೆ ಮುಂಜೆ 5000 ರೂಪಾಯಿ ಕಟ್ಟಾಗುದು ಸಹಜ ಅಂತಾರೋ ನೀವು ಯಾವ ಕೂತು ನೋಡಿ ಯಾರು ಸಹಜ ನೀವು ಪಗಾರ ಕೊಡ್ತಾರೆ ಹಾಂಗಾದ್ರೂ ಪಗಾರ ಚಾರು ಒಂದು ಮಾತು ಹೇಳ್ತಿದ್ರಮ್ಮನ ಇವತ್ತು ಹತ್ತು ಸಾವಿರ ರೂಪಾಯಿ ರೊಕ್ಕ ಮುಗಿಸಿದ ಕಮಿಟಿ ಮಾಲಕರಿಗೆ ಮುಗಿಸಿದ ಮತ್ತು 5000 ರೂಪಾಯಿ ಕಟ್ ಮಾಡಿದ್ರು 5000 ರೂಪಾಯಿ ಮಂಗಳಾರತಿ ಮಾಡಿ ನಮಗ್ ಕೊಡ್ತಾರಿಲ್ಲ ಹೊಡೆಯ 5000 ರೂಪಾಯಿ ಕಟ್ ಮಾಡಿದ್ ಮಗನ ಮನೆಗೆ ನೀವು ಮುಂಜಾನೆ ಹೋಗಲು ಇರೋ ಟೈಮ್ನಾಗ ನೀವ್ ಒತ್ತ ನಮಗ್ ಪಗಾರ ಕೇಳೋದಿಲ್ಲ ಅಲ್ಲ ಮತ್ತೆ ರಕ್ತ ತಗೊಂಡು ತಪ್ಪಾಗ್ಬೋದು ತಪ್ಪಾಗೋದೇ ಅದಕ್ಕೆ ಏನ್ ಹೇಳ ರಮ್ಮನ ಎಲ್ಲವಿಲ್ಲ ನಾಲಿಗೆ ಎಲ್ಲವರು ಸಹಜ ಹೇಳ ಅಂದ ಅಗತಿರ್ತಕ್ಕಂತ ಲೋಪದೋಷಗಳ ಬರಿ ಗೊತ್ತಿ ಒಪ್ಪನ್ನುವಂತ ಹೊತ್ತೊಂದು ತನ ಎತ್ತಿ ಶುಕಾರ ಮಾಡ್ಬೇಕಂತ ಹೇಳಿ ಮತ್ತೊಮ್ಮೆ ದಯವಿಟ್ಟು ಕೇಳ್ಬೋದು ಕೇಳ್ಕೊಂಡು ಕೇಳ್ಕೊಂಡು ಬಹಳ ಮಾತಾಡಲ್ಲ ರಮ್ಮನ ಇಂತ ತಂದಿದ್ರು ಕೂಡ ಈಗ ತಂದೆ ಸಿಜನ್ ಮೊದಲು ತಂದಿದ್ರು ಕೂಡ ಇಟ್ಟೆಲ್ಲ ಕಣ್ಣಿನ ಪದ ಕಣ್ಬೇಕು ಬಂದು ಕೇಳೋ ಸಾರದಲ್ ರಮ್ಮನ ನೀವು ನಮ್ಮ ಗಂಗಾ ಕಂಪನಿ ಹೆಸರ್ತಾರಿ ಯಾಕೋ ಅವ್ರು ಯಾಕೆ ಬಂದ್ರೆ ಹೆಣ್ಮಕ್ಳು ನಿಮಗೂ ಗೊತ್ತಿಲ್ಲ ಯಾಕೋ ಎಲ್ಲ ಧಾರಾವಿ ಮುದುಗಾ ದೇವ್ಕೊಂಡು ಕೂತಾರ ಅವ್ರು ಅವ್ರು ಬರೋದಲ್ಲ ಹೆಂಗೈತಿ ಎಲ್ಲ ಮುಗದ ಮತ್ತೆ ನಿಮ್ಮ ಅಪ್ಪನ ಕಂಪನಿ ಹೋಗ್ಬಂದ್ರೆ ಅವ್ರ ಹೆಂಗ್ ಬಂದಾರ ಇರ್ತೀನಿ ಅವ್ರು ಎಲ್ಲ ಬಾಳ ಓಪನ್ ಆಗಿರ್ತಾವ್ ಬಂದ್ ಆಗಿರ್ತಾವ್ ಬರ್ತಾರೆ ಅದಕ್ಕೆ ಗಂಗ ಕೇರಳಕ್ಕೆ ಇವತ್ತು ದಿವಸ ಮನೆಗೆ ಮುಚ್ಚಾರನ್ನ ಬರಮಾಡಿಕೊಂಡು ಇವತ್ತು ಮುಚ್ಚಾರ ಮುಂದೆ ಹಂಗೆ ಕೊಟ್ಟು ಮತ್ತೆ ಜಾತ್ರೆಯನ್ನು ಮಾಡ್ಬೇಕಂದ್ರೆ ಎಲ್ಲಾರು ಬಂದು ಗೊತ್ತಾರಲ್ಲ ರಮಣ್ಣ ಬಹಳ ಸಂತೋಷದ ಮಾತೈತಿ ಯಾಕಂತ ಕೇಳಿದ್ರೆ ಬಹಳ ಮಾತಾಡಲಾರ ಈಗಾದ್ರೆ ನಮ್ಮ ಸರ್ದೋರಿ ಕಲಾವತ್ತರ ಕೊರಗಿ ಕೊಳ ಕಟ್ಟ್ಯಾರ ರಮಣ್ಣ ಕೊರಗಿ ಕೊಳ ಕಟ್ಟ್ಯಾರಪ್ಪ ಅಂತಂದ್ರೆ ಯಾವ ಸಜನದಾಗ ಯಾವ ತೀರ್ಥ ಬಿತ್ತೂರು ಬೆಳಿ ಬರ್ತಾವ ಅನ್ನುವಂತ ಮೊದಲು ತಲೆಯಾಗ ಇಟ್ಟುಕೊಂಡು ಬೀಜ ಬಿತ್ತುಕೊಂಡು ಅವ್ರು ಹೋಗೋ ಕೆಲಸ ಅವ್ರದೈತಿ ಹಂಗಲ್ಲ ಮಗನ ಮಳಿ ಕಂಬಿತ್ತು ಅಲ್ಲ ಕಾಯಾಗಿಲ್ಲ ಅದಕ್ಕೆ ಇರ್ಲಿ ಇನ್ನು ಬಹಳ ಮಾತಾಡಲಾರ ನಾಲ್ಕು ಸತ್ಯ ಸುಂದರವಾದ ಚಾಲ ಹಾಡಿ ನಮ್ಮ
ಸರ್ಜರಿಕಲ್ ಅಂತ ಪಾಳೆ ಕೊಡುಗ್ರಮ.